ನಾವೇನಾರು ನಿಮ್ಮ ಮುಂದೆ ಏನಾರು ಮಾಡಿದೋದ ಒಂದು ಲೆಕ್ಕಾಚಾರ ಇಲ್ಲಿ ಒಂದು 150 ರೂಪಾಯಿ ಹಾಂ ಬಲ್ಕೆ ತಂದು ಮಾಂಸ ತಂದು ರಬ್ಬರ್ ಥರ ಮಾಡಲ್ಲ ಇದಕ್ಕೆ 2 ವಿಸಿಲ್ 3 ವಿಸಿಲ್ ಹಾಕಿ ಸರ್ ನಮಸ್ತೆ ನಮಸ್ಕಾರ ಸರ್ ಭಾನುವಾರದ ಮಟನ್ ಬಿರಿಯಾನಿ ಸರ್ ಇವತ್ತು ಮಟನ್ ಬಿರಿಯಾನಿ ಮಾಡುವ ಅಂತ ಮಾಡ್ತಾ ಇದ್ದೀವಿ ಇದು ಆನೇನು 10 ಕೆಜಿ ಇದೆ ಕಟ್ ಮಾಡಿದ್ದೀವಿ ಆನೇನು ಎಷ್ಟು ಈರುಳ್ಳಿ ಹಾಂ ಬಿರಿಯಾನಿಗೆ ಒಂದು ಚಿಕನ್ ಬಿರಿಯಾನಿಗೆ ಬಿರಿಯಾನಿಗೆ ಚಿಕನ್ ಬಿರಿಯಾನಿಗೆ ಮಾರ್ನಿಂಗ್ 8:30 ಸರ್ 8:30 ಮಾಮೂಲಿ 11:30 12 ಗಂಟೆ ಸಿಗುತ್ತೆ ಇವತ್ತು ಎಲ್ಲ ಖಾಲಿ ಆಗುತ್ತೆ ಮಟನ್ ಬಿರಿಯಾನಿ ಕಾಲು ಸೂಪು ಇವತ್ತು ಹಾಂ ನೋಡಿ ಸರ್ ಇದು ಮಟನ್ ಫ್ರೆಶ್ ಆಗಿದೆ ಇದ್ದೀವಿ ಮಟನ್ ಈಗ ಬಂದಿರೋದು ನೋಡಿ ಮಾಂಸ ಹಂಗಿದೆ ಹಾಂ ಯಾಕೆಂದರೆ ಟೈಮಿಂಗ್ ಇಡಿಯಲ್ವಲ್ಲ ಬೇಗ ಆಗುತ್ತೆ ಬೇಗ ಆಗುತ್ತೆ ಅಂತ ಅಷ್ಟೇ ಹಂಗೆ ಬೇಸಾಗಿದ್ರೆ ಅದು ಸೌದೆ ಒಲೆ ಆದರೆ ಬೇಗ ಬರ್ನಿಂಗ್ ಆಯ್ತದೆ ಗ್ಯಾಸ್ ಒಲೆ ಆದರೆ ತುಂಬ ಲೇಟ್ ಹಿಡಿತದೆ ಮಿನಿಮಮ್ ಒಂದೂವರೆ ಅವರ್ ಬೇಕು ಸೌದೆಯಲ್ಲಿ ಬೇಯಿಸ್ತೀನಿ ಅಂದರೆ ಬೆಂದಿರಲ್ಲ ಸೌದೆ ಒಲೆ ಆದರೆ ಬರ್ನಿಂಗ್ ಆಗುತ್ತದೆ ನೋಡಿ ಸರ್ ಹಿಂಗಿದೆ ಸರ್ ಸ್ವಲ್ಪ ನೀರು ಹಾಕೊಂಡು ಎರಡೇ ಸರ್ ಮಿನಿಮಮ್ 2 ಹಾಂ ನೋಡಿ ಒಂದು ಕುಕ್ಕರಲ್ಲಿದೆ ಫುಲ್ಲು ಹಾಂ ಒಂದು ಫುಲ್ ಇದಿದೆ ಇದಕ್ಕೆ ಒಂದು ಸ್ವಲ್ಪ ಸ್ಮೂತ್ ಬರಲಿ ಅಂದ್ಬಿಟ್ಟು ಒಂದು ಚೂರು ಮೊಸರು ಹಾಕ್ತೀವಿ ಹಾಂ 2 ಎಲ್ಲ ನಾಟಿ ಇಷ್ಟ ಇದೆ ಸರ್ ಸ್ವಲ್ಪ ಮೊಸರು ಹಾಕ್ತೀವಿ ಹಾಂ ಮೊಸರು ಹಾಕಿದ್ರೆ ಈ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಉಪ್ಪು ಖಾರ ಹಿಡಿಬೇಕಲ್ಲ ಉಪ್ಪು ಹ್ಞೂ ಉಪ್ಪು ಹಾಕಿದ್ವಿ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟು ಹ್ಞೂ ಇದೊಂದು 2 ವಿಸಿಲ್ ತಗೋತೀವಿ ನಾವು ಇದು ಸರ್ ಇದು ವಾಟ್ರು ಬಿರಿಯಾನಿಗೆ ಹಾಕೋಕ್ಕೆ ಇದು ಓಮ್ ಪೌಡ್ರು ನಾವು ಮಾಡ್ಕೊಂಡಿರೋದು ಇದಕ್ಕೆ ಎಲ್ಲ ಮಾಮೂಲಿ ಇದು ಪೌಡ್ರ್ ಹಾಕ್ಬಿಟ್ಟು ಪೌಡ್ರು ಬಿರಿಯಾನಿ ಪೌಡ್ರ್ ಇದು ಇದು ವಾಟ್ರಲ್ಲಿ ಚೆನ್ನಾಗಿ ಕುದಿಸ್ಕೊಂಡು ಇದು ಟೀ ಕಲರ್ ಬಿಡುತ್ತೆ ಸ್ವಲ್ಪ ಹಾಂ ಇದು ಬಿರಿಯಾನಿ ಎಲೆ ಇದಕ್ಕೊಂದು ಲೆಮನ್ ಹಾಕತ್ತೀವಿ ಲೆಮನ್ ಹಾಕೊಂಡು ಇದು ಚೆನ್ನಾಗಿ ಬಾಯ್ಲಿಂಗ್ ಆದಮೇಲೆ ಮಾಮೂಲಿ ಇದಕ್ಕೆ ಲಾಕ್ ಮಾಡಿದ್ದೀವಿ ಕುಕ್ಕರು 2 ವಿಸಿಲ್ ಓಂಕಾಳು ಸರ್ ಇದು ಇದರಲ್ಲಿ ಮಟನ್ ಬಿರಿಯಾನಿಗೆ ಇದರಲ್ಲಿ ಎಲ್ಲ ಥರ ಬಿರಿಯಾನಿಗೆ ಆಗುವಂಥ ಐಟಮ್ಮು ಚಕ್ಕೆ ಲವಂಗ ಏಲಕ್ಕಿ ಜಾಕಾಯಿ ಜಾಪಾತ್ರೆ ಹಾಂ ಎಲ್ಲ ಎಲ್ಲ ಹಾಕಿರ್ತೀವಿ ಸರ್ ಇದಕ್ಕೆ ಇದೊಂದು ಸ್ವಲ್ಪ ಸಿಡಿಬೇಕೀಗ ಎಲೆ ಬಿರಿಯಾನಿ ಆಗಿದೆ ಸರ್ ಈ ಥರ ಎಲ್ಲ ಒಂದು ಸ್ವಲ್ಪ ಸ್ಮೆಲ್ ಬರೋಂಗೆ ಬಾಯ್ಲಿಂಗ್ ಆಗ್ಬೇಕು ಅದು ಹಸಿದೆ ಹಾಕ್ಬಿಟ್ರೆ ಅದು ಸ್ಮೆಲ್ ಬರೋಲ್ಲ ಬಿರಿಯಾನಿ ಮಾಡಿದಾಗ ಇಲ್ಲಿ ಒಂದು 150 ರೂಪಾಯಿ ಹಾಂ 150 ಇರ್ತದ ಈಗ ನಾವು ಹಾಕ್ತೀವಿ ಹಾಂ 10 ಕೆಜಿ ಇದೆ 10 ಕೆಜಿಗೆ ಒಂದು ತಟ್ಟೆ ಈರುಳ್ಳಿ ಹಾಕ್ತೀವಿ ಒಂದು ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸ್ವೀಟ್ ಬಂದ್ಬಿಡ್ತದೆ ಸರ್ ಈಗ ನೋಡಿ ಸರ್ ಇದು ಈರುಳ್ಳಿ ಬ್ರೌನ್ ಆಯಿತು 80% ಬೆಂದಿದೆ ಜಾಸ್ತಿ ಬೆಂದಂದರೆ ಸಿಗೈತದೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹೊಡ್ಕೊಂಡಿದ್ದೀವಿ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತದೆ ಹಾಂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ ಸರ್ 8 ಕೆಜಿ ಮಟನು 8 ಕೆಜಿ ರೈಸು 8 ಕೆಜಿ ರೈಸು ಹಾಂ ಮೊಸರು Thank you.
ಸಾಕು. ಎರಡು ಟೊಮೆಟೊ ಹಾಕಿದ್ದೀವಿ ಸರ್, ಇದೊಂದು ಎರಡು ಪೀಸ್, ಎರಡು ಪ್ಲೇ, ಎರಡು ಟೊಮೆಟೊ ಹಾಕಿದ್ದೀವಿ ಇದಕ್ಕೆ. ಸಾಕು ಸರ್, ಹಾಂ ಸಾಕು ಸರ್. ಯಾಕೆ ಉಳಿಗೆ ಮೊಸರು ಹಾಕ್ತೀವಿ, ಒಬ್ಬೊಬ್ಬರು ಜಾಸ್ತಿ ಟೊಮೆಟೊ ಹಾಕ್ತಾರೆ, ಟೊಮೆಟೊ ಹಾಕಿದ್ರೆ ರೈಸ್ಗೆ ಹೋಯ್ತು. ಸೊಪ್ಪು ಐಟಮು, ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು ನಿಮ್ಗೆ ತೋರಿಸಿದ್ನಲ್ಲ, ಅದನ್ನ ರುಬ್ಬಿ ಕ್ರಿಯೇಟ್ ಮಾಡಿದ್ವಿ ಸರ್. ಇದು ಬಿಟ್ಟು ಇದು ಇದಕ್ಕೆ ಹಾಕಿ ಚೆನ್ನಾಗಿ ಅದು ಎಣ್ಣೆ ಬಿಡಬೇಕು. ಅದು ಈಗ ಅದು ಎಣ್ಣೆ ಬಿಡುತ್ತೆ. ಈಗ ನೋಡಿ, ಈಗ ಫುಲ್ಲು ನೋಡಿ ಹೆಂಗಾಗಿದೆ. ಎರಡೇ ದಿವಸದಲ್ಲಿ ತೆಗೆದು ಸರ್, ಯಾಕೆಂದರೆ ಇದು ಬಲ್ಕೆ ತಂದು ಮಾಂಸ ತಂದು ರಬ್ಬರ್ ಥರ ಮಾಡೋಲ್ಲ. ಇದಕ್ಕೆ ಎರಡು ಬಿಸಿಲು ಮೂರು ಬಿಸಿಲು ಹಾಕಿ, ಆ ನೀರನ್ನು ಅದಕ್ಕೆ ಹಾಕ್ತೀವಿ. ನೋಡಿ ಸರ್, ಇಲ್ಲಿ 80% ಬಂದಿದೆ, ದಮ್ಮಲ್ಲಿ ಹಾಕ್ತೀವಿ. ಡೈರೆಕ್ಟಾಗಿ ಸೌದೆ ಒಲೆಯಲ್ಲಿ ಮಾಡಿದಾಗ ಬೇಗ ಬರ್ನಿಂಗ್ ಆಗ್ಬಿಡ್ತದೆ. ಈಗ ನಾವು ಟೈಮಿಂಗ್ ಕಮ್ಮಿ ಇರುತ್ತೆ. ಉಪ್ಪು ಫಸ್ಟ್, ಉಪ್ಪು ಹಾಕಿದ್ದೀನಿ ರುಚಿ ತಕ್ಕಂಥ ಉಪ್ಪು. ಇದು ಧನಿಯಾ ಪುಡಿ, ಧನಿಯಾ ಪುಡಿ ನೋಡಿ ಸರ್, ಧನಿಯಾ. ಯಾಕೆಂದ್ರೆ ಅದಕ್ಕೆ ಹಾಕಿದ್ದೀವಿ, ಹ್ಞೂ, ಗರಂ ಮಸಾಲ. ಇದು ನಮ್ಮದು ಓಮ್ ಮಾಡೋದು ಪೌಡ್ರು, ಇದ್ರ ಬಗ್ಗೆ ಏನು ಕೇಳಬೇಡಿ. ನೋಡಿ ಇದೆ, ನೋಡಿ ಹೆಂಗಿದೆ ಸ್ಮೆಲ್. ಹಾಂ, ಬಿರಿಯಾನಿಗೆ ನೋಡಿ ಸರ್, ನೀವು ನೋಡಿದ್ರು ಹಂಗೆ ಇರಬೇಕು. ಹ್ಞೂ, ಮಾಡಲ್ಲ ಎಲ್ಲಿ ಮಾಡ್ತೀವಿ ಸರ್. ಈಗ ಬೆಳಗ್ಗೆ ಬಂದಕ್ಕೆ ನೀವು ಹೇಳಿದ್ರಲ್ಲ, ಬೆಳಗ್ಗೆ ಬಂದಕ್ಕೆ. ಹಾಂ, ಈಗ ಅದನ್ನು ನಾವೆಲ್ಲ ಕರೆಕ್ಟಾಗಿ ಇರ್ತೀವಿ, ಸಿಮೆಂಟ್ ಕಲರ್ ಥರ ಇರ್ತದೆ. ಹಾಂ, ಅದಕ್ಕೆ ಇದೋ ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ. ಮಾಡೋದ ಸರ್, ಮೇಡಮ್ ನೋಡಿ ಸರ್, ಕಲರ್ ಈಗ ಸುತ್ತ ಕುದಿದಾದೆ. ಆಗಿದೆ ಸರ್, ಆಗಿದೆ. ನಿಮ್ಗೆ ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್? 20 ಸರ್, 20. 41 ಸರ್. ಇದೇ ಡಿಪಾರ್ಟ್ಮೆಂಟ್ ಸರ್, ಬೇರೆ ಬಿಟ್ಟರೆ ಯಾವ ಡಿಪಾರ್ಟ್ಮೆಂಟ್ ಕಲೀಲಿಲ್ಲ ನಾವು, ಯಾವ ಕೆಲಸನೂ ಕಲೀಲಿಲ್ಲ. ಯಾಕೆಂಗೆ ಕಲಿಯೋಂಥ ಕೆಲಸ ಯಾವ ಹೋಲೂ ಇಲ್ಲ ನಾವು. ಅದೇ ಒಂಥರ ಆಡೇ ಚೇಂಜ್ ಆಗೋಯ್ತದೆ. ಇದಕ್ಕೆ ಮೇಲ್ಗಡೆಗೆ ನಾವು ಸರ್ ಸ್ವಲ್ಪ ಸೊಪ್ಪು ಹಾಕ್ತೀವಿ. ಸೊಪ್ಪು ಹಾಕೋದಾ? ಆಮೇಲೆ ಬಿಡ, ತುಂಬ ಕೊಡು. ಇದು ನಮ್ಮದು ಓಮ್ ಪುಡಿ ಇದಲ್ವ, ಅದೊಂದು ಮೇಲ್ಗಡೆ ಹಾಕ್ತೀವಿ. ಸ್ವಲ್ಪ ದಮ್ ಕಟ್ಟು ಮುಂಚೆಗೆ ತುಪ್ಪ ಹಾಕ್ತೀವಿ. ತುಪ್ಪ, ತುಪ್ಪ ಓಪನ್ ಮಾಡಿಬಿಡ. ಚಿಕನ್ ಕಾಕ್ಟೈಲ್, ಹಾಂ, ಸುತ್ತ ಕಾಪಾಡಿ ಸರ್. ಗೋಣಿಚೀಲ ಹಾಕ್ಬಿಟ್ಟು ಸುತ್ತ ಇದು ಮಾಡಿಬಿಟ್ಟು ಎಲ್ಲ ಕಡೆನೇ ಕೆಂಡ ಹಾಕ್ತಾರೆ ಮೇಲ್ಗಡೆ. ನಾವು ಅಂತಂದರೆ ನಮ್ಮ ಇಲ್ಲ ಕೆಂಡ ಹಾಕೋಕೆ ಆಗಲ್ಲ, ಯಾಕೆಂದರೆ ನಾವು ಇಲ್ಲಿ ಹೋಟಲಲ್ವಾ. ಕೆಂಡ ಹಾಕ್ತಾರೆ, ಅದ್ರ ಮೇಲೆ ಒಂದು ಬಾಳೆ ಎಲೆ ಹಾಕ್ತಾರೆ. ಬಾಳೆ ಎಲೆ ಇಷ್ಟೇ ಸಾಕ್ತಾ ಮಾಡ್ತೇನೆ. ನೋಡಿ, ಅದು ವಾಟ್ರು ದಮ್ ಕಟ್ಟಿದ್ದೀವಿ, ಮೀಡಿಯಂ ಸ್ಟೋವ್ ಇಟ್ಟಿದ್ದೀವಿ. ಕರೆಕ್ಟಾಗಿ 10 ನಿಮಿಷ ಸರ್. ಹಾಂ, ಒಬ್ಬೊಬ್ಬರು ಬಾಳೆ ಎಲೆ ಹಾಕ್ತಾರೆ ಮೇಲ್ಗಡೆ. ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಅವರು ಕೆಂಡ ಹಾಕ್ಬಿಟ್ಟು ಇದು ಮಾಡ್ತಾರೆ. ನಾವು ಈಗ ಇಲ್ಲಿ ಕೆಂಡ ಏನು ಯೂಸ್ ಮಾಡೋಕ್ಕಾಗಲ್ಲ ಸರ್. ಈಗ ಬಿರಿಯಾನಿ ಓಪನ್ ಮಾಡ್ತಾ ಇದೆ ನೋಡಿ ಸರ್. ಆಗಿದೆ ಸರ್, ನೋಡಿ ಸರ್.
ಸ್ಮೆಲ್ ಬರ್ತದೆ ಸರ್? ಹಾಂ ನೋಡಿ ಸರ್, ನೀವೇ ನೋಡಿ ಸರ್, ನಾವೇನಾರ ನಿಮ್ಮ ಮುಂದೆ ಏನಾರ ಹಾಕಿದ್ದೋ ಸರ್? ಒಂದು ಲೆಕ್ಕಾಚಾರ.